ನರಸಿಂಹಮೂರ್ತಿ ಅಂತ ನಾವು ನೇಕಾರರು. ಹಾಂ ಸರ್, ಈಗ ನಿಮ್ಮ ಕಲ್ಪನೆನ ಟಿ ಆರ್ ಸಾಮಣ್ಣವರು ಇಟ್ಕೊಂಡಿದ್ರು ಇದೇ ಥರ. ಅವರು ದುಡ್ಡು ಖರ್ಚು ಮಾಡ್ತಿದ್ದಿಲ್ಲ, ನಾಮಿನೇಷನ್ ಹಾಕಿ ಗೆಲ್ತಿದ್ರು, ಅದೇ ಥರ ಸಮಾಜ ಸೇವೆ ಮಾಡ್ತಿದ್ರು. ಆ ಕಲ್ಪನೆ ಇಟ್ಕೊಂಡು ನೀವು ಮಾಡ್ತಾಯಿದ್ದೀರ. ಆ ಥರ ನಾಯಕ, ಆ ಥರ ಲೀಡ್ರು ಇವಾಗಿಲ್ಲ. ಆವಾಗಿನ ಮತದಾರರು ಈಗಿಲ್ಲ, ಟಿ ಆರ್ ಇಲ್ಲ. ಟಿ ಆರ್ ಶಾಮಣ್ಣ ಮತ್ತು ಕೃಷ್ಣಯ್ಯರು ಆವಾಗ ದುಡ್ಡು ಏನೂ ಇಲ್ಲ, ಅಭಿಮಾನಿಯಿಂದ ಓಟ್ ಹಾಕ್ತಾಯಿದ್ರು, ಅವರು ಜನಸೇವೆ ಮಾಡ್ತಾಯಿದ್ರು. ಈಗ ಆ ಥರ ಕಲ್ಪನೆ ನೀವು ಮಾಡ್ತಾಯಿದ್ದೀರ, ಈಗ ಆ ಥರ ಬದಲಾವಣೆ ಆಗ್ತಾಯಿಲ್ಲ, ಇದಕ್ಕೇನು ಉತ್ತರ ಕೊಡ್ತೀರ? ಅಲ್ಲ, ನನಗೆ ಇನ್ನೂ ಹೋಪ್ಸ್ ಜಾಸ್ತಿ ಆಯಿತು. ಹಿಂದೆ ಇಂಥ ರಾಜಕೀಯ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಹೌದು, ಅದು ಮತ್ತೊಮ್ಮೆ ಬರಬೇಕು ಅಂತ ಹೇಳ್ತೀರ? ಹೌದು, ಅದೇ ಸರ್, ಬರಬೇಕು ಅಂತ ಕಲ್ಪನೆ ಪಡ್ಕೊಬೇಕು ಅಂತ. ಅಲ್ಲ ಅಂದರೆ ಹಿಂದೆ ಇಂಥ ರಾಜಕೀಯ ಆಗಿದೆ ಸರ್, ದುಡ್ಡು ತಗೊಳ್ಳೋದಿಲ್ಲ, ಪ್ರಾಮಾಣಿಕವಾಗಿ ಚುನಾವಣೆ ಮಾಡ್ತೀವಿ. ಎಸ್ ಎಸ್, ಗೆದ್ದು ಬಂದ ಮೇಲೆ ಜನರ ಸೇವೆ ಮಾಡ್ತೀವಿ. ಹಿಂದೆ ಇಂಥ ಪ್ರಾಮಾಣಿಕ ರಾಜಕಾರಣ ಇತ್ತು. ಅಲ್ಲ ಸರ್, ಹೌದು, ಈಗಲೂ ಪ್ರಾಮಾಣಿಕರು ಹುಡುಕ್ತಾನೆ ಇದ್ದಾರೆ ಸರ್. ನಾನು ಹುಡುಕಿದೆ ತುಂಬ. ನನಗೆ ಕೊನೆಗೆ ಹಿಂಗೆ ಅನ್ನಿಸ್ತು ಅಂದರೆ, ನನ್ನ ಹತ್ರ ಒಂದು ಮಿಷಿನ್ ಇದ್ರೆ ಚೆನ್ನಾಗಿರೋದು, ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದರೆ ಕೊಯ್ ಕೊಯ್ ಇವನು ಪ್ರಾಮಾಣಿಕ, ಇವನು ಪ್ರಾಮಾಣಿಕ ಅಲ್ಲ. ಸರ್, ಹೆಂಗೆ ಸರ್ ಹುಡುಕ್ತೀರಾ ಪ್ರಾಮಾಣಿಕರನ್ನ? ಹೆಂಗೆ ಹುಡುಕ್ತೀರಾ? ಅದ್ರ ಬದಲು ವಿಚಾರ ಇಟ್ಕೊಳ್ಳೋದು ಬೆಟ್ರು ಸರ್. ನೀನು ಪ್ರಾಮಾಣಿಕನ ನಂಗೆ ಬೇಕಾಗಿಲ್ಲಪ್ಪ ಸರ್. ಇವಾಗ ಒಂದು ಕಾರ್ಪೊರೇಟ್ ಕಂಪ್ನೀಲಿ ಒಂದು ಕೆಲಸ ಕೊಡ್ತಾರೆ, ನೀನು ಪ್ರಾಮಾಣಿಕನ ಅಂತ ಕೇಳ್ತಾರೆ ಸರ್. ಯು ನೋ ದಿಸ್, ದಿಸ್ ಈಸ್ ಎಸ್ ಓ ಪಿ, ಟಾರ್ಗೆಟ್ ಇದು, ಇಷ್ಟು ಮಾಡ್ತೀಯಾ, ಇಲ್ಲಿ ಇರ್ತೀಯ, ಕೆಲಸ ಮಾಡ್ತೀಯಾ, ಇಲ್ಲ ಅಂದರೆ ಕಳಿಸ್ತಾ ಇರ್ತೀವಿ ಅಂತಾರೆ. ಇದು ಕರೆಕ್ಟಾ? ಅದು ಕರೆಕ್ಟಾ ಸರ್? ನಮ್ಗೆ ಯಾಕೆ ಪ್ರಾಮಾಣಿಕರು ಬೇಕು? ಫಸ್ಟ್ ಆಫ್ ಆಲ್ ನಮಗೆ ಕರೆಕ್ಟಾಗಿ ಕೆಲಸ ಮಾಡೋರು ಬೇಕು, ಸಿಸ್ಟಮ್ ಬೇಕು. ಕಾರ್ಪೊರೇಟ್ ಕಂಪನಿಗಳಲ್ಲಿ ಕರಪ್ಟ್ ಆಗೋ ಅವಕಾಶ ಇರೋದಿಲ್ಲ, ಬಟ್ ರಾಜಕೀಯದಲ್ಲಿದೆ. ಹೌದು ಸರ್, ನೀವು ಇಲ್ಲಿ ತನ್ನಿ ಅದನ್ನು ಟೆಕ್ನಾಲಜಿ, ಡಿಜಿಟಲ್ ಇಂಡಿಯಾ ಟೆಕ್ನಾಲಜಿ ಇಷ್ಟು ಬೆಳೆದಿದೆ, ತನ್ನಿ ಯಾಕೆ ಆಗೋಕ್ಕೆ ಸಾಧ್ಯ ಇಲ್ಲ? ಟ್ರಾನ್ಸ್ಪರೆನ್ಸಿ ತರೋಕ್ಕಾಗಲ್ವಾ ಸರ್? ಈಗ ಒಂದೇ ಒಂದು ಸಿಂಪಲ್ ಹೇಳ್ತೀನಿ, ಆರ್ ಟಿ ಐ ನಾನು ಏನು ಬೇಕಾದ್ರೆ ಹಾಕ್ಬಿಟ್ಟು ನಾನು ವಿಚಾರ ತಿಳ್ಕೊಬೋದಲ್ವಾ ಸರ್? ಹೌದು. ನೀವು ನನಗೆ ವಿಚಾರ ತಿಳ್ಕೊಳ್ಳೋ ಅಂಥದ್ದು ನೀವು ಯಾಕೆ ಮುಚ್ಚಿಟ್ಟಿದ್ದೀರಾ? ಓಪನ್ ಮಾಡಿಬಿಡಿ, ಜನಕ್ಕೆ ಗೊತ್ತಾಗ್ಬಾರ್ದು ಅನ್ನೋದು ಸೀಕ್ರೆಟ್ ಆಗಿಡಿ. ಯಾವುದೋ ಮಿಲ್ಟ್ರಿದು ಇನ್ನೊಂದು ಯಾವುದೋ ಮುಚ್ಚಿಡಿ. ನಾನು ಅಪ್ಲಿಕೇಶನ್ ಹಾಕಿ ನೀವು ಓಪನ್ ಮಾಡ್ತೀರಾ? ಅಪ್ಲಿಕೇಶನ್ ಯಾಕೆ ಹಾಕ್ಬೇಕು? ಏನಕ್ಕೆ ಸ್ವಾಮಿ ನಾನು ಹಾಕ್ಬೇಕು? ಓಪನ್ ಆಗಿ ಇಟ್ಬಿಡಿ ಎಲ್ಲ ಕಾಮಗಾರಿ, ಇಷ್ಟಾಗಿದೆ ಇಷ್ಟು, ಇವ್ರಿಗೆ ಕೊಟ್ಟಿದ್ದೀವಿ ಇಷ್ಟು, ದುಡ್ಡಾಗಿದೆ ಇಷ್ಟಾಗಿದೆ ಎಲ್ಲ ಓಪನ್ ಆಗಿ ನೋಡ್ಕೊಳ್ಳಿ. ತಪ್ಪ ಸರ್? ಕರೆಕ್ಟ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.